ಕೋವಿದಾರ ಎಂಬುದರ ಅರ್ಥ ದಾರವಿಲ್ಲದೆ ಮಣಿ ಪೋಣಿಸಿ ಇರುವ ಮರ ಎಂದು. ತೊಟ್ಟು ಗಿಡವಿದ್ದು ಅದರ ಸುತ್ತಲೂ ಹಣ್ಣುಗಳು ಇರುವುದರಿಂದ ತೊಟ್ಟು ಕಣ್ಣಿಗೆ ಕಾಣುವುದಿಲ್ಲ. ಹಾಗಾಗಿ ತೊಟ್ಟು ಇಲ್ಲದ ಅಥವಾ ದಾರ ಇಲ್ಲದ ಮರ ಎಂಬುದಕ್ಕೆ ಕೋವಿದಾರ ವೃಕ್ಷ ಎನ್ನುವುದು. ಕೋವಿದಾರ ವೃಕ್ಷ ಎಂದು ಅತ್ತಿ ಮರಕ್ಕೆ ಹೇಳುವುದು. ಅದರ ಕಾಯಿಯನ್ನು ನೋಡಿದಾಗ ನಿಮಗೆ ಅರ್ಥವಾಗುತ್ತದೆ. ಅದರ ಕಾಯಿಗಳು ತೊಟ್ಟಿನ ಸುತ್ತಲೂ ಇರುವುದರಿಂದ ಅದರ ತೊಟ್ಟು ಕಾಣಿಸುವುದಿಲ್ಲ. ನಿಜವಾಗಿ ಮೊದಲು ಇದಕ್ಕೆ ಅತ್ರಿ ಮರ ಎಂದು ಹೇಳುತ್ತಿದ್ದರು. ಕಾಲಾಂತರದಲ್ಲಿ ಅದು ಅತ್ತಿ ಮರವಾಗಿದೆ. ಅದಕ್ಕಾಗಿ ಅತ್ರಿ ಗೋತ್ರಜರು ಈ ಮರವನ್ನು ಕಡಿಯುವುದಿಲ್ಲ. ದತ್ತಾತ್ರೇಯ ಮರ ಎಂದು ಕೂಡ ಇದನ್ನು ಹೇಳುತ್ತಾರೆ. ಕೋವಿದಾರ ವೃಕ್ಷದ ಧ್ವಜ ಎಂದರೆ ಧ್ವಜದ ಹಿಡಿಕೆ ಕೋವಿದಾರ ವೃಕ್ಷದಾಗಿರುತ್ತದೆ. ಏಕೆಂದರೆ ಅದರ ಒಳಗಿನ ತೊಗಟೆ ಅಷ್ಟು ಗಟ್ಟಿಯಾಗಿರುತ್ತದೆ. ಅದಕ್ಕಾಗಿ ಈ ವೃಕ್ಷವನ್ನು ಬಳಸುತ್ತಿದ್ದರು. ಈ ಮರದ ಒಳಗಿನ ತಿರುಳಿನಿಂದ ಬಿಲ್ಲನ್ನು ಮಾಡಲು ಬಳಸುತ್ತಿದ್ದರು, ಬಟ್ಟೆಯನ್ನು ಮಾಡಲು ಬಳಸುತ್ತಿದ್ದರು.